ಸ್ನೇಹಿತರೆ, ಈ ಬೇಸಿಗೆ ಮತ್ತು ಮಳೆಗಾಲದ ಸಮಯ ಇದೆಯಲ್ಲ, ಇದು ವಿಚಿತ್ರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗೋ ಸಮಯ. ಅದರಲ್ಲೂ ಡಸ್ಟ್ ಅಲರ್ಜಿ ಹಾಗೂ ನೆಗಡಿ, ಅದರಲ್ಲೂ ಮೂಗು ಸೋರೋ ನೆಗಡಿ ಶುರುವಾಗೋದು ಇದೇ ಕಾಲದಲ್ಲೇ. ಕೆಲವರಿಗಂತೂ ಸ್ವಲ್ಪ ಧೂಳಿದ್ರೂ ಸಾಕು ಡಸ್ಟ್ ಅಲರ್ಜಿ ಶುರುವಾಗಿ ಹೋಗುತ್ತೆ. ಒಂದೇ ಸಮಕ್ಕೆ ಸೀನೋದಕ್ಕೆ ಶುರು ಮಾಡ್ತಾರೆ. ಒಂದೆರಡು ಸಾರಿ ಆದ್ರೆ ಸರಿ, ಒಂದೇ ಸಮಕ್ಕೆ ಸೀನ್ತಾ ಇದ್ರೆ ಲಂಗ್ಸ್ ಗತಿ ಏನಾಗ್ಬೇಕು ಹೇಳಿ. ಇನ್ನೂ ಕೆಲವರಿಗೆ ಮೂಗು ಒಂದೇ ಸಮಕ್ಕೆ ಸೋರ್ತಿರುತ್ತೆ. ಅದೆಷ್ಟು ನ್ಯಾಪಿಗಳಿದ್ರೂ ಅವರಿಗೆ ಸಾಕಾಗೋದೇ ಇಲ್ಲ. ಈ ಸೀನಿನ ಸಮಸ್ಯೆನ, ಸೋರೋ ಮೂಗುಗಳನ್ನು ಸರಿಪಡಿಸ್ಕೊಳ್ಳೋದು ಹೇಗೆ? ಯಾವ ಔಷಧವನ್ನು ತಗೊಳ್ಳದೇನೆ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಹೇಳ್ತಾರೆ ಮೈಸೂರಿನ ಆಯುರ್ಮಾಟಮ್ ಮುಖ್ಯಸ್ಥ ಡಾಕ್ಟರ್ ಮನು ಮೆನನ್ ಅವರು. ಅವ್ರು ಹೇಳೋದನ್ನ ಕೇಳಿಸ್ಕೊಳ್ಳೋಣ ಬನ್ನಿ. ಎಲ್ಲ ನನ್ನ ಬಂಧು ಮಿತ್ರರಿಗೂ ನನ್ನ ಆಯುರ್ಮಠಂ ಸಂಸ್ಥೆಯ ನಮಸ್ಕಾರಗಳು. ಸೊ ಈಗ ನಿಮಗೆ ತುಂಬ ನೆಗಡಿ ಬಂದಾಗ, ಇಲ್ಲ ರನ್ನಿಂಗ್ ರೋಸ್ ಅಂತ ಹೇಳ್ತೀವಿ, ಮೂಗಿನ ನೀರು ಬಂದಾಗ, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಸ್ನೀಸಿಂಗ್, ಮೊದಲನೇದಾಗಿ ನಾನು ನಿಮಗೆ ಹೇಳ್ಕೊಡ್ತಾ ಇರೋದು ಅಕ್ಷಿ ಇಲ್ಲ ಸೀನು ಬಂದಾಗ, ನೀವು ಕಂಟಿನ್ಯೂಸ್ ಆಗಿ ಬಂದಾಗ 1-2 ಬಾರಿ ಬರೋದೆಲ್ಲ ಒಳ್ಳೆಯದು, ಬಟ್ ಜಾಸ್ತಿ ಬರೋದು ಒಳ್ಳೆಯದಲ್ಲ. ಸೊ ಅದನ್ನು ಹೇಗೆ ಇಮಿಡಿಯೇಟಾಗಿ ನಿಲ್ಲಿಸ್ಬೇಕು ಅನ್ನೋದು ನಿಮ್ಮ ಉಂಗುರದ ಬೆರಳು ಅಂತ ಹೇಳ್ತೀವಿ. ಅಂದರೆ ಸೈಡ್ ಮೊದಲನೇ ಚಿಕ್ಕ ಬೆರಳಿನಿಂದ ಮಧ್ಯದ ಪಕ್ಕದಲ್ಲಿರುವಂಥ ಉಂಗುರದ ಬೆರಳನ್ನು ಹೀಗೆ ಹಿಡ್ಕೊಂಡು ಮೂಗು, ಅಂದರೆ ಈ ಮೂಗು ಮತ್ತು ತುಟಿ ಮೇಲೆ ಈ ಮಧ್ಯದಲ್ಲೊಂದು ಗೆರೆ ಕಾಣುತ್ತಲ್ಲ, ಈ ಮೇಲ್ ಪಾಯಿಂಟಲ್ಲಿ ಹಿಡ್ಕೊಂಡು ಹೀಗೆ ಹಿಡಿಬೇಕು. 1 2 3 4 5 ಇಷ್ಟೇ. ಇದು ಮಾಡೋದ್ರಿಂದ ನಿಮ್ಮ ಸೀನು ತಕ್ಷಣ ನಿಂತೋಗುತ್ತೆ. ನೀವಿದು 3-5 ಸತಿ, ಜಾಸ್ತಿ ಇದೆ ಅಂದರೆ 7 ಸತಿ ಇದನ್ನು ಈ ಬೆಟ್ಟಲ್ಲಿ ಹೀಗೆ 3 ಬಾರಿ ಹಿಡಿಯೋದ್ರಿಂದ ನಿಮ್ಮ ಸ್ನೀಸಿಂಗ್, ಇಲ್ಲ 3 ಬಾರಿ ಮಾಡಿದ್ರು ಸಾಕು. ತುಂಬ ಇದೆ, 3 ಬಾರಿ ಮಾಡಿ ನೋಡಿ. ನಿಂತಿಲ್ಲ ಅಂದರೆ 1 ತಾಸು, 1 ಅವರ್ ಬಿಟ್ಟು 5 ಬಾರಿ ಮಾಡಿ, ನಿಂತೇ ನಿಲ್ಲುತ್ತೆ. ಇಂಥ ಸ್ನೀಸಿಂಗ್ ಆಗಿರಲಿ ಇಮಿಡಿಯೇಟಾಗಿ ನಿಲ್ಲುತ್ತೆ. ಇದು ನಿಮಗೆ ಸೀನು ಬಂದಾಗ. ಹಾಗೆ ರನ್ನಿಂಗ್ ನೋಸ್ ಇದೆ ಅಂತ ಹೇಳ್ತೀರ, ಮೂಗಿಂದ ಕಂಟಿನ್ಯೂಸ್ ಆಗಿ ನೀರು ನಾನಾಗಲಿ ಹೇಳ್ದಾಗೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಿಮ್ಮ ಉಂಗುರದ ಬೆರಳು ಮತ್ತು ಈ ಹೆಬ್ಬೆರಳು, ಇದೆರಡನ್ನು ನಿಮ್ಮ ಮೂಗಿನ ಈ 2 ಭಾಗಗಳಲ್ಲಿ, ಈ ಸೈಡ್ ಇದೇನು ಕಾಣ್ತಾ ಇದೆ, ಈ 2 ಸೈಡ್, ಇದರಲ್ಲಿ ಹೀಗೆ ಮೂಗನ್ನು ಮೇಲಕ್ಕೆ ಎತ್ತಿಡಬೇಕು, ಹಿಡಿಬೇಕು. ನೋಡಿ, ಈ ಥರ ಹಿಡಿದು 10 ಕೌಂಟ್ ಮಾಡ್ಕೊಳ್ಳಿ. 1 2 3 4 5 6 7 8 9 10 ಬಿಡಿ. ಹಾಗೆ 2ನೇ ಬಾರಿ 1 2 3 4 5 6 7 8 9 10 ಹಾಗೆ ಬಿಡಿ. ಮತ್ತು 3ನೇ ಬಾರಿ 1 2 3 4 5 6 7 8 10. ನಿಮ್ಗೆ ಎಷ್ಟೇ ರನ್ನಿಂಗ್ ನೋಸ್ ಇದ್ದರೂ ತಕ್ಷಣ ನಿಂತು ಹೋಗುತ್ತೆ. ಇದನ್ನು ಮಾಡ್ತಾ ನಿಮ್ಮ ಕಫದ ಸಮಸ್ಯೆಗಳಿಂದ ವಿಮುಕ್ತರಾಗಿ ಅಂತ ಹೇಳ್ಕೊತೀನಿ. ಹಾಗೂ ರನ್ನಿಂಗ್ ನೋಸ್ ಮತ್ತು ಸ್ನೀಸಿಂಗ್ ಅಂದರೆ ಸೀನು ಮತ್ತು ಮೂಗಿಂದ ಬರುವಂಥ ನೀರಿಗೆ ತಡೆಗಟ್ಟ ನಿಮ್ಮ ಆರೋಗ್ಯವನ್ನು ಪೂರ್ತಿ ಪ್ರಮಾಣದಲ್ಲಿ ಕಾಪಾಡಿಕೊಳ್ಳಿ. ಆ ದೇವರು ಧನ್ವಂತರಿ ನಿಮ್ಮ ಆರೋಗ್ಯನ ಪೂರ್ಣ ಪ್ರಮಾಣದಲ್ಲಿ ಕಾಪಾಡಿ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಬೇಡ್ಕೊಳ್ತಾ ನನ್ನ ನಮಸ್ಕಾರಗಳು. ಎಷ್ಟು ಸಿಂಪಲ್ ಟ್ರೀಟ್ಮೆಂಟ್ ಅಲ್ವಾ? ನಮ್ಮ ಬೆರಳುಗಳಲ್ಲೇ ನಮ್ಮ ಅತಿ ದೊಡ್ಡ ಸಮಸ್ಯೆಗೆ ಪರಿಹಾರ ಇದೆ ಅಂದಮೇಲೆ ನಾವು ಯಾಕೆ ಅದನ್ನು ಮಾಡ್ಕೊಳ್ಬಾರ್ದು? ಡಾಕ್ಟರ್ ಮನು ಮೆನನ್ ಇಂಥ ಅದೆಷ್ಟೋ ಉಪಯುಕ್ತ ಮಾಹಿತಿಗಳನ್ನು ನಮಗೆ ಕೊಡ್ತಾ ಬಂದಿದ್ದಾರೆ. ಮೊನ್ನೆ ತಾನೇ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಮೈಸೂರಲ್ಲಿ ಪ್ಯಾರಾಲಿಸಿಸ್, ಸಯಾಟಿಕಾ, ಸ್ಪಾಂಡಿಲೋಸಿಸ್ ಸೇರಿದ ಹಾಗೆ ಬೆನ್ನುಮೂಳೆಗೆ ಸಂಬಂಧಿಸಿದ ಎಲ್ಲಾ ರೀತಿ ಸಮಸ್ಯೆಗಳಿಗೂ ಮರ್ಮ ಚಿಕಿತ್ಸೆ ಮೂಲಕ ಪರಿಹಾರ ಕೊಡ್ತಿದ್ದಾರೆ ಡಾಕ್ಟರ್ ಮನು ಮೆನನ್ ಹಾಗೂ ಅವರ ಪತ್ನಿ ಡಾಕ್ಟರ್ ಆಶಾ ಮೆನನ್. ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಬೆನ್ನುಮೂಳೆಗೆ ಸಂಬಂಧಿಸಿದ ಸಮಸ್ಯೆಗಳಿಂದ ನರಳುತ್ತಿದ್ರೆ ನೀವು ಇವರ ಚಿಕಿತ್ಸಾ ಕೇಂದ್ರವನ್ನು ಸಜೆಸ್ಟ್ ಮಾಡಬಹುದು. ಸ್ನೇಹಿತರೆ, ಇದು ಸೀನು ಹಾಗೂ ಸೋರೋ ಮೂಗಿಗೆ ಮಾಡಬಹುದಾದ ಸಿಂಪಲ್ ಚಿಕಿತ್ಸೆ. ಇಂಥ ಮತ್ತಷ್ಟು ಆರೋಗ್ಯ ಸಂಬಂಧಿ ಮಾಹಿತಿನ ತಿಳ್ಕೊಳ್ಳೋದಕ್ಕಾಗಿ ನಮ್ಮ M2 ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ.